हाई फ्रेंड्स नमस्कार वेलकम बैक टू द चैनल नोड़ता अनुस वर्ल्ड कन्नड़ चैनल एपिसोड नल्ली ऑलरेडी टाइटल नोड़ी व्यू मार्तीर अंदी सो इवत ना डिजाइनर सारी कलेक्शन वीडियो शेयर मीनि नानु सिल्क सारी वीडियो कलेक्शन शेयर तुम्बा जन डिजाइनर सारीस तोर्सी अंत केळिद्रि सो नानु इवत्तु डिजाइनर सारीस वित् ब्लौज पैटर्न होलिसिदीनि अन्नोदन्न कूड निम्म जोते शेयर माड्तिदीनि सो होप निमगे यूस्फुल आगबहुदु अथवा निमगे यारगादरू पैटर्न ब्लौज स्टिच मार्चिकोबेकु अंद्रे नीवु कूड स्टिच मार्चिकोबहुदु सो अदक्के नानु इवत्तिन वीडियोन शेयर माड्तिदीनि सो एल्लरिगू इष्ट आगुत्ते अंत अंदुकोंडिदीनि सो नन्न हत्र बेसिकली जास्ति सारी कलेक्शन एनिल्ल नानु सारी आर्गनाइज्ड वीडियोदल्लि तोर्सिदीनि आलरेडी सो एष्टिदे अष्टन्नु तोर्सिनि मे बी सिंपल सारीस इरबहुदु अथवा डिसैनर सारीस इरबहुदु सो यावदिदे अदन्न नानु निम्म जोते शेर माड्तीनि सो होप निमगे ई वीडियो इष्ट आगुत्ते अंत अंदुकोंडिदीनि सो इवत्तिन वीडियो स्टार्ट माडोण होसदागि चानल नोड्ता इरोरु सब्स्क्राइब माड्कोंडु नोडि आगे वीडियो बगे निम्गे एनु अन्सुत्ते अन्नोदन्न कमेंट सेक्षन अल्लि तिळिसि वीडियो इष्ट आद्रे लाइक माडि शेर माडि एंड अष्टे बन्नि स्टार्ट माडोण सो फ्रेंड्स मोदलने सारी बंदु इदु सो इदोंतर डबल कलर अल्लिदे ओंतर पिकॉक ओंतर सी ग्रीन प्लस रामा ग्रीन अन्कोबहुदु डबल कलर सारी तुम्बा चेन्नागिदे लाइट वेट सिंपल फंक्षन हाकोंडु होगबहुदु सो नोडि आल ओवर सारी तर स्टोन्स नाइट टाइम उट्कोंडे तुम्बा चेन्नागि कानुत्ते इदन्नु नानु यशु स्कूल डे फंक्षन ओंदसारी हाकोंडिद्दे अदन्न नानु तोर्सिल्ल अन्कोतीनि इदु लेस बॉर्डर इदु इदक्के म्याच आगो तर इदरल्लि तुम्बा कलर्स इत्तु मरून ब्लू एल्ल इत्तु नन्न हत्र आ कलर इष्ट आगलिल्ल नंगे ई डबल कलर इदे इष्ट आयितु सो इदन्नु नानु मैसूरल्लि तगोंडिद्दु मैसूर व्लॉग नल्ली नानु शेर माडिरबहुदु ऐ मीन अंगडी हेसरुदल्ल शेर माडिरबहुदु सो अल्ले नानु ई सारी तगोंडिद्दु इदरदु इदर प्राइस 1200 नम्म अत्ते अंद्रे नम्म अण्णन हेंडतिदरल्ल अवर श्रीमंतक्के सीरे तगेयकोदाग ई सारी तगोंडिद्दु तुंबा चेन्नागिदे एल्लरू इष्टपट्रु क्लाथ अष्टेने हाकोंड्रे तुंबा लाइट वेट आगि कूरुत्ते जास्ति भार अन्सल्ल सो अदक्के एल्लरू इष्टपट्रु तरबेकित्तु नमगू अंत सो नानु मत्ते नम्म अत्तिगे नम्म अण्णन हेंडतिब्रु ओंदे कलर तगोंडिद्दीवि इदर ब्लौस सो अदर ब्लौस बंदु इदु रेडी अदरल्ले कोट्टिर्तारे वर्क एनु नानु एक्स्ट्रा माड्सिल्ल सो अदरल्ले कोट्टिदंत ब्लौसु नानु इष्टु स्लीव्स बरोष्टु होलिसिदीनि फ्रंट ओंतर प्रिन्सेस कट अथवा बोट नेक एनादरु हेळबहुदु ई वर्क एल्ल सारी ಜೊತೆನೇ ಬಂದಿತ್ತು ನಾನು ಯಾವುದು ವರ್ಕ್ ಮಾಡಿಲ್ಲ ಸೊ ಬ್ಯಾಕ್ ಸೈಡ್ನೂ ಕೂಡ ಅಷ್ಟೇ ಹಾಗೇನೇ ಇದಕ್ಕೆ ಓಪನ್ ಜಿಪ್ ಇಟ್ಟಿದ್ದೀನಿ ಸೈಡ್ ಜಿಪ್ ಯಾಕಂದ್ರೆ ವರ್ಕ್ ಕೊಟ್ಟಿರೋದು ಹೋಗುತ್ತೆ ಅಂತ ಹೇಳಿ ಸೈಡ್ ಜಿಪ್ ಪ್ಯಾಟರ್ನ್ ಅಲ್ಲಿ ಹೊಲಿಸಿದ್ದೀನಿ ಸೊ ನೋಡಬಹುದು ಸೈಡ್ ಜಿಪ್ ಇದೆ ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕೊಂಡಾಗ ಅಂಡ್ ಸಾರಿ ಸಿಂಗಲ್ ಪಿನ್ ಮಾಡ್ಬಿಟ್ಟು ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಇದು ಮೈಸೂರ್ ಸಾರಿ ಶಾಪ್ ದ ಅಡ್ರೆಸ್ ನಾನು ಮೆನ್ಷನ್ ಮಾಡಿದ್ದೀನಿ ಬೇಕಿದ್ರೆ ಮೈಸೂರ್ ಶಾಪಿಂಗ್ ಬ್ಲಾಗ್ ವಿಡಿಯೋ ನೋಡಬಹುದು ಇದು ನನ್ನ ಫಸ್ಟ್ ಸಾರಿ ಇನ್ನು ಇದು ಎರಡನೇ ಸಾರಿ ಇದೊಂದರ ಕಾಟನ್ ಸಿಲ್ಕ್ ಮಿಕ್ಸ್ ಇದು ನಾನು ಮೂರನೇ ವರ್ಷದ ವರ್ಮಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು ಇದು ಇಲ್ಲೇ ರೀಸೆಂಟ್ ಇದೆ ನಿಯರ್ ಬೈ ಲೋಕಲ್ ಶಾಪಲ್ಲಿ ತಗೊಂಡಿದ್ದು ಈ ಸಾರಿ ನಮ್ಮ ಅತ್ತೆ ತುಂಬ ಇಷ್ಟ ಯಾಕಂದರೆ ಲೈಟ್ ವೇಟ್ ಆಗಿ ಕೂತ್ಕೊಳ್ಳುತ್ತೆ ಭಾರ ಇರಲ್ಲ ಅಂತ ಸೊ ಉಟ್ಕೊಂಡಾಗ ಚೆನ್ನಾಗಿ ಕಾಣುತ್ತೆ ಈ ಕಲರ್ ನಮ್ಮ ಮಮ್ಮಿಗೆ ನಮ್ಮ ಅತ್ತೆಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು 1800 ಏನೋ ಕೊಟ್ಬಿಟ್ಟು ಇಲ್ಲೇ ಲೋಕಲ್ ಶಾಪಲ್ಲಿ ತಗೊಂಡಿದ್ದೆ ಇದು ವರ್ಮಲಕ್ಷ್ಮಿ ಹಬ್ಬ ಕೂರ್ಸೋದಕ್ಕೆ ಅಂತ ಇದು ಪ್ಯಾಟರ್ನ್ ಒಂಥರ ಪಲ್ಲು ಏನಷ್ಟು ರಿಚ್ ಆಗಿಲ್ಲ ಸ್ವಲ್ಪ ಈ ತರ ಕಲರಲ್ಲಿ ಇದೆ ಪಲ್ಲು ಚೆನ್ನಾಗಿದೆ ಉಟ್ಕೊಂಡಾಗ ಚೆನ್ನಾಗಿ ಕಾಣುತ್ತೆ ಅದರಲ್ಲೂ ಸ್ಪೆಷಲಿ ನನಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು ಸೊ ಇದನ್ನ ನಾನು ನಮ್ಮ ಅಣ್ಣನ ಮದುವೆ ದಿನ ಧರ್ಮಸ್ಥಳದಲ್ಲಿ ಆಗಿದ್ದು ನಮ್ಮ ಅಣ್ಣನ ಮದುವೆ ಸೊ ಅಲ್ಲಿಂದ ಬರೋವಾಗ ಉಟ್ಕೊಂಡಿದ್ದೆ ಅದಕ್ಕೆ ಅಂತಾನೇ ಸ್ಟಿಚ್ ಮಾಡಿಸಿದ್ದೆ ಅಲ್ಲಿಗೆ ಹೋಗೋಕ್ಕೆ ಅಂತಾನೇ ಸ್ಟಿಚ್ ಮಾಡಿಸಿದ್ದೆ ಅದು ಅಂದರೆ ವರ್ಮಲಕ್ಷ್ಮಿಗೆ ತಗೊಂಡಿದ್ದು ಆವಾಗ ಸ್ಟಿಚ್ ಮಾಡಿಸ್ಬಿಟ್ಟು ಹಾಕೊಂಡಿದ್ದೆ ಆ್ಯಂಡ್ ಇದ್ರ ಬ್ಲೌಸ್ ಬಂದು ಪ್ಯಾಚ್ ವರ್ಕ್ ಇದೆ ಜಾಸ್ತಿ ಏನು ಡಿಸೈನ್ ಇಲ್ಲ ಸೊ ನೋಡ್ಬೋದು ಸಿಂಪಲ್ ಆಗಿದೆ ಜಾಸ್ತಿ ಏನು ನಾನು ಡಿಸೈನ್ ಮಾಡಿಸಿಲ್ಲ ಬ್ಲೌಸ್ಗೆ ಅದು ಕಾಟನ್ ಸೀರೆ ಆಗಿರೋದ್ರಿಂದ ಅಂದರೆ ಕಾಟನ್ ಮಿಕ್ಸ್ ಇದೆಲ್ವಾ ಅದು ಅದಕ್ಕೆ ಹೆಂಗೆ ಬೇಕೋ ಹಂಗೆ ಹೊಲಿಸ್ಕೊಂಡಿದ್ದೀನಿ ಅಷ್ಟೇ ಇನ್ನು ಮೂರನೇ ಸಾರಿ ಬಂದು ಇದು ಡಿಸ್ಟೆಂಪರ್ ಕಲರ್ ವಿತ್ ಗೋಲ್ಡ್ ಕಾಂಬಿನೇಷನ್
ಸೊ ಇದು ರೇಸ್ ಕೋರ್ಸ್ ರೋಡಿನ ರೇಸ್ ಕೋರ್ಸ್ ಮೇ ಬಿ ಅವೆನ್ಯೂ ರೋಡ್ ಅನ್ಕೋತೀನಿ ಪಾರ್ವತಿ ಸಿಲ್ಕ್ಸ್ ಅಂತ ಇದೆ ಮೇನ್ ಇದರಲ್ಲೇನೆ ಚಿಕ್ಕಪೇಟೆನಲ್ಲಿ ಸೊ ಅಲ್ಲಿ ತಗೊಂಡಿದ್ದು ಇದು ಯಶು ಸೆಕೆಂಡ್ ಇಯರ್ ಬರ್ಡೇಗೆ ತೊಗೊಂಡಿದ್ದು ಅವಾಗ ನಾವು ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ ಯಶು ಬರ್ಡೇನ ಅದೇ ದೇವ್ರು ಮಾಡ್ತಾರೆ ನಮ್ಮ ಕಡೆ ಮುಡಿ ಕೊಟ್ಬಿಟ್ಟು ಸೆಕೆಂಡ್ ಇಯರ್ ಬರ್ಡೇ ಫಸ್ಟ್ ಇಯರ್ ಮಾಡೋಕ್ಕಾಗಲಿಲ್ಲ ಯಾಕಂದರೆ ಫಸ್ಟ್ ಇಯರು ನಮ್ಮ ಅಜ್ಜಿ ಒಬ್ರು ಎಕ್ಸ್ಪೈರ್ ಆಗಿದ್ದರು ಸೊ ಅದಕ್ಕೋಸ್ಕರ ಫಸ್ಟ್ ಇಯರ್ ಸಿಂಪಲಾಗಿ ಮಾಡಿಬಿಟ್ಟು ಸೆಕೆಂಡ್ ಇಯರ್ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ವಿ ಸೆಕೆಂಡ್ ಇಯರ್ ಬರ್ಡೇ ಅಂತ ಹೇಳ್ಬೋದು ಸೊ ಅದ್ರ ಫೋಟೋಸ್ ಬೇಕಾದರೆ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಸೊ ಪಿಕ್ ಇದ್ರೆ ಹಾಕ್ತೀನಿ ನಾನು ಯಾವ್ಯಾವ ಸೀರೆ ತೋರಿಸ್ತೀನಿ ಅದನ್ನು ಉಟ್ಕೊಂಡಿರೋದು ಯಾವ್ದಾದ್ರು ಪಿಕ್ಸ್ ಇದ್ರೆ ನಾನು ಅಟ್ಯಾಚ್ ಮಾಡ್ತೀನಿ ಸೊ ಇದು ಅವ್ನು ಸೆಕೆಂಡ್ ಇಯರ್ ಬರ್ಡೇ ತೊಗೊಂಡಿದ್ದು ಇದು ಬ್ಯಾಂಗ್ಳೂರಲ್ಲಿ ನಮ್ಮ ಅತ್ತೆ ನಾನು ಇಬ್ಬರು ತೊಗೊಂಡಿದ್ವಿ ನಮ್ಮ ಅತ್ತೆ ಒಂಥರ ಮರೂನ್ ವಿತ್ ರೆಡ್ ಮರೂನ್ ಕಲರ್ ಸ್ಯಾರಿ ತೊಗೊಂಡಿದ್ರು ಸೊ ನಾನು ಡಿಸ್ಟೆಂಪರ್ ಕಲರ್ ಸ್ಯಾರಿ ತೊಗೊಂಡೆ ಇದ್ರ ಪ್ರೈಸ್ ಬಂದು 1600 ನಮ್ಮ ಮತ್ತೆ 1800 ಮೇ ಬಿ ಅದು ಸ್ವಲ್ಪ ಚೆನ್ನಾಗಿದೆ ಗೋಲ್ಡ್ ವರ್ಕ್ ಎಲ್ಲ ಅಂದರೆ ಅದು ಸ್ವಲ್ಪ ಶೈನಿಂಗ್ ಕ್ಲಾತು ಇದು ಒಂಥರ ಜಾರ್ಜ್ ಅಟ್ಟಷ್ಟೇ ಸೊ ನೋಡಿ ಪಲ್ಲು ಇದು ಮತ್ತು ಪ್ಲೇನ್ ಇದೆ ಒಳಗಡೆ ಎಲ್ಲ ಮತ್ತು ಕೆಳಗಡೆ ಬಾರ್ಡ್ರ್ ಮಾತ್ರ ಈ ಥರ ಬರುತ್ತೆ ನೋಡಿ ಹಿಂಗೆ ಉಟ್ಕೊಳಕ್ ಚೆನ್ನಾಗಿ ಕಾಣುತ್ತೆ ತುಂಬ ಸರಿ ಉಟ್ಕೊಂಡಿದ್ದೀನಿ ಈ ಸ್ಯಾರಿ ಇವೆ ನನ್ನ ಅನುಸ್ ವರ್ಲ್ಡ್ ಕನ್ನಡ ಡಿಪಿಲ್ ಕೂಡ ಅಂದರೆ ವ್ಲಾಗ್ ಚಾನೆಲ್ ಡಿಪಿಲ್ ಕೂಡ ಇದೆ ಸ್ಯಾರಿ ಇರ್ಬೋದು ಚೆಕ್ ಮಾಡಿ ಸೊ ನೋಡಿ ತುಂಬ ಸಿಂಪಲ್ ಇದೇನಾಯಿತು ಅಂತಂದರೆ ನಮ್ಮ ಮತ್ತೆ ಥ್ರೆಡ್ ಮರೂನ್ ಸ್ಯಾರಿ ಅಂತ ಹೇಳಿದ್ದೆ ಅದ್ರ ಡಿಸೈನು ನಮ್ಮ ಮತ್ತೆ ಯೂಶ್ವಲಿ ಪ್ಲೇನೇ ಹೊಲ್ಸೋ ಡಿಸೈನ್ ಏನು ಹೊಲ್ಸಲ್ಲ ಮಾವ ಬೈತಾರೆ ಅಂತ ಸೊ ಅದ್ರ ಡಿಸೈನ್ನ ಇದಕ್ಕೆ ಹೊಲಿದ್ದಾರೆ ಪ್ಲೇನ್ ಹೇಳಿದ್ದನ್ನ ಇದಕ್ಕೆ ಹೊಲ್ದಿದ್ದಾರೆ ಆ ಡಿಸೈನ್ನ ಅದಕ್ಕೆ ಹೊಲ್ದಿದ್ದು ಇದಕ್ಕೆ ಹೇಳಿದ್ದ ಡಿಸೈನ್ ಅದಕ್ಕೆ ಹೊಲ್ದಿದ್ದಾರೆ ಹಂಗೆ ಇಂಟರ್ಚೇಂಜ್ ಮಾಡಿಬಿಟ್ಟಿದ್ದಾರೆ ಟೈಲರು ಸೊ ಅದಕ್ಕೆ ನಾನು ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇದನ್ನೇ ವೇರ್ ಮಾಡಿಕೊಂಡೆ ಕ್ಲೇಸು ಹಾಕಿಲ್ಲ ಹಂಗೆ ಕೊಟ್ಟಿದ್ರು ಬರ್ಡೇ ಬಿಸಿಲಿ ಹಂಗೇನೆ ಉಟ್ಕೊಂಡ್ವಿ ಆ್ಯಂಡ್ ನೆಕ್ಸ್ಟ್ ಸಾರಿ ಇದು ಇದು ನೆಟ್ಟೆಡ್ ಸ್ಯಾರಿ ಒಂಥರ ಪಿಂಕ್ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ನನಗೆ ಈ ಸ್ಯಾರಿ ನನ್ನ ಎಫ್ ಬಿ ಅಕೌಂಟಲ್ಲೆಲ್ಲ ಇದ್ರದ್ದು ಫೋಟೋಸ್ ಇದೆ ಅದು ಹಾಕೊಂಡು ತೆಗ್ದಿರೋ ಫೋಟೋಸು ಇದು ಮೀಶೋನಲ್ಲಿ ತೊಗೊಂಡಿದ್ದು ಆವಾಗ 1400 ರೂಪಾಯಿ ನಮ್ಮ ಮತ್ತೆ ಹತ್ರ ಇದು ಗ್ರೇ ಸ್ಯಾರಿ ಇದೆ ನಾವು ರೀಸೆಂಟಾಗಿ ವಿಜಯಪುರಕ್ಕೆ ಹೋಗಿದ್ದಾಗ ನಮ್ಮ ಮತ್ತೆ ಗ್ರೇ ಸ್ಯಾರಿ ಹಾಕ್ಕೊಂಡಿದ್ರು ನೋಡ್ಬೋದು ನೀವು ಸೊ ಅದೇ ಥರ ಇದು ಪಿಂಕ್ ಕಲರ್ ಸ್ಯಾರಿ ನಂಗೆ ಈ ಕಲರ್ ತುಂಬ ಇಷ್ಟ ನಾನು ತೊಗೊಂಡ ಮೇಲೆ ತುಂಬ ಜನ ಇಷ್ಟಪಡ್ರು ಈ ಸ್ಯಾರಿನ ಕೂಡ ಸೊ ನೋಡಿ ಇದಕ್ಕೆ ನಾನು ಅತ್ತೆ ಸ್ಯಾರಿಗೆ ಡಬಲ್ ಬ್ಲೌಸ್ ಬಂದಿತ್ತು ಅಂದರೆ ಒಂದು ಜಾರ್ಜೆಟ್ಟು ಒಂದು ನೆಟ್ ಎರಡು ಅಂದರೆ ಒಂದು ಏನೋ ಅಂತಾರೆ ಬ್ಯಾಂಗ್ಳೂರ್ ಸಿಲ್ಕ ಏನೋ ಅಂತಾರೆ ಅದಕ್ಕೆ ಸೊ ಆ ಥರ ಒಂದು ಬ್ಲೌಸ್ ಬಂದಿತ್ತು ಜೊತೆಗೆ ನೆಟ್ ಸ್ಯಾರಿ ನೆಟ್ ಫ್ಯಾಬ್ರಿಕ್ ಒಂದು ಬ್ಲೌಸ್ ಬಂದಿತ್ತು ಸೊ ನಾನು ತೊಗೊಂಡಾಗ ಸಿಂಗಲ್ ಬ್ಲೌಸ್ ಬಂತು ಅದು ಒಂಥರ ಬ್ಯಾಂಗ್ಳೂರ್ ಸಿಲ್ಕ್ ತೋರಿಸ್ತೀನಿ ಸೊ ನೋಡಿ ಇದೇ ಬ್ಲೌಸು ಅದರಲ್ಲೇ ಡಿಸೈನ್ ಕೊಟ್ಬಿಟ್ಟಿದ್ರು ನಾನು ಎಕ್ಸ್ಟ್ರಾ ಏನು ಡಿಸೈನ್ ಮಾಡ್ಸೋಕ್ಕಾಗಲಿಲ್ಲ ಸೊ ನೋಡಿ ನಾನು ಅದಕ್ಕೆ ಏನು ಡಿಸೈನ್ ಮಾಡಿಸ್ಲಿಲ್ಲ ಅದು ಹೆಂಗಿತ್ತು ಹಂಗೆ ಸ್ಟಿಚ್ ಮಾಡಿಸಿದೆ ಅಷ್ಟೇ ಓಕೆ ಇದ್ರ ಪ್ರೈಸು ನಾನು ಆಗಲೇ ಹೇಳಿದ್ದೀನಿ ನಾನು ಬೇಕಿದ್ರೆ ಮೀಶೋನಲ್ಲಿ ನಾನು ಸರ್ಚ್ ಮಾಡಿಬಿಟ್ಟು ಲಿಂಕ್ ಶೇರ್ ಮಾಡ್ತೀನಿ ನೋಡೋದು ಸಿಕ್ಕಿದ್ರೆ ಕೋಡ್ ಶೇರ್ ಮಾಡ್ತೀನಿ ಇಲ್ಲಾಂದರೆ ಹಾಕಲ್ಲ ಆ್ಯಂಡ್ ಇದು ಡಬಲ್ ಕಲರ್ ಸ್ಯಾರಿ ಬ್ಲೂ ರೆಡ್ ವಿತ್ ಸ್ಟೋನ್ಸು ಇದು ಹೆವಿ ವರ್ಕ್ ಸ್ಯಾರಿ ಅಂತಲೇ ಹೇಳ್ಬೋದು ಇದನ್ನು ನಾನು ಅಮ್ಮವ್ರ ಊರಲ್ಲಿ ತೊಗೊಂಡಿದ್ದು ಅಂದರೆ ಹುಣಸೂರಲ್ಲಿ ತೊಗೊಂಡಿದ್ದು ಸೊ ಆವಾಗ ನಾನು ಯಶು ಬಾಣಂತಿಲಿದ್ದಾಗ ಅಲ್ಲಿದ್ವಲ್ವ ಆವಾಗ ತುಂಬ ಜನ ಬರ್ತಾಯಿದ್ರು ಅಲ್ಲಿ ಭಯ ಭಯ ಅಂದರೆ ಮುಸ್ಲಿಮ್ಸ್ ಅವರೆಲ್ಲ ಶೇರ್ ಮಾಡೋಕ್ಕೆ ಬರ್ತಾಯಿದ್ರು ಅಂದರೆ ಸೇಲ್ ಮಾಡೋಕ್ಕೆ ಬರ್ತಾಯಿದ್ರು ಸೊ ಅವ್ರ ಹತ್ರ ತೊಗೊಂಡಿದ್ದ ಸ್ಯಾರಿ ಇದು 1300 ಕೊಟ್ಬಿಟ್ಟು ತೊಗೊಂಡಿದ್ದೆ ಆವಾಗ ಇದನ್ನು ವರ್ಮಲಕ್ಷ್ಮಿಗೂ ಇಟ್ಟಿದ್ರು ನಮ್ಮ ಮತ್ತೆ ನಾನು ಅಲ್ಲಿದ್ದಾಗ ಅದನ್ನು ತಂದು ಇಲ್ಲಿ ವರ್ಮಲಕ್ಷ್ಮಿಗೆ ಇಟ್ಟಿದ್ರು ಸೊ ನೋಡ್ಬೋದು ಸ್ಟೋನು ಇದೆಲ್ಲ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನನಗೆ ಕಲರ್ ಕಾಂಬಿನೇಷನ್ ಇಷ್ಟ ಹೇಗಿದೆ ಇದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆ್ಯಂಡ್ ಇದು ಅದ್ರದ್ದು ಬ್ಲೌಸು ಸೊ ನೋಡ್ಬೋದು ಜಾಸ್ತಿ ಏನು ವರ್ಕ್ ಇಲ್ಲ ಅದು ಬೀಚ್ ಒಂದು ಹಾಕಿದ್ದಾರೆ ಅಷ್ಟೇ ಜೊತೆಗೆ ಪೈಪ್ ಒಂಥರ ಪೈಪಿಂಗ್ ಥರ ಕೊಟ್ಟಿದ್ದಾರೆ ಸಿಂಪಲ್ ಆಗಿದೆ ಬ್ಲೌಸು ಅದು ಸ್ಟೋನ್ ಇದೆ ಅದು ವರ್ಕ್ ಹೆಂಗೆ ಮಾಡೋಕ್ಕಾಗಲ್ಲ ಅಂದರು ಅದಕ್ಕೆ ಮತ್ತು ಬ್ಲೌಸ್ ಫ್ಯಾಬ್ರಿಕ್ ಒಂಥರ ಡಿಫ್ರೆಂಟ್ ಆಗಿದೆ ಅದು ಸ್ಯಾರಿಗಿಂತ ಬ್ಲೌಸ್ ಫ್ಯಾಬ್ರಿಕ್ ಚೆನ್ನಾಗಿದೆ ಸಿಂಪಲ್ ಆಗಿ ಎಲ್ಲಾದರೂ ಹಾಕೊಂಡು ಹೋಗ್ಬೇಕು ಅಂದರೆ ಈ ಸ್ಯಾರಿ ಉಟ್ಕೋಬೋದು ನಾನು ಒಂದೆರಡು ಮೂರು ಬರ್ಡೇ ಫಂಕ್ಷನ್ಗಳಿಗೆಲ್ಲ ಹಾಕೊಂಡಿದ್ದೀನಿ ಸ್ಯಾರಿನ ಇವನ್ ಮದುವೆ ಚಪ್ರಕ್ಕೆ ಬರ್ಡೇ ಫಂಕ್ಷನ್ಗೆ ಆರತಿ ಶಾಸ್ತ್ರಕ್ಕೆ ಎಲ್ಲ ಹಾಕೊಂಡು ಹೋಗ್ತೀನಿ ಯೂಶಲಿ ಎಲ್ಲಾದರೂ ಹೋಗುವಾಗ ಆ್ಯಂಡ್ ಇದು ನೆಕ್ಸ್ಟ್ ಸ್ಯಾರಿ
ಸೊ ಇದು ನಾನು ಮದುವೆ ಆಗಿ ಅತ್ತೆ ಮನೆಗೆ ಬಂದಮೇಲೆ ನಮ್ಮ ಅಮ್ಮ ಅಲ್ಲಿಂದ ಕೊಟ್ಕಳ್ಸಿದ ಫಸ್ಟ್ ಸಾರಿ ಅಂದ್ರೆ ಅಲ್ಲಿ ನಾನು ಇಲ್ಲದೆ ತಗೊಂಡಿದ್ದು ಫಸ್ಟ್ ಸಾರಿ ನನಗೆ ಈ ತರ ವರ್ಕ್ ಸಾರಿ ಪ್ಯಾಟರ್ನ್ ತುಂಬಾ ಇಷ್ಟ ಯೂಶುವಲಿ ನಾರ್ಮಲ್ ಡಿಸೈನರ್ ಸಾರೀಸ್ಗಿಂತ ಸ್ವಲ್ಪ ವರ್ಕ್ ಇರೋದು ಅಥವಾ ನೆಟ್ಟೆಡ್ ಅಥವಾ ಏನಾದರೂ ಟ್ರೆಂಡಿಂಗ್ ಅಲ್ಲಿರೋದು ತುಂಬ ಇಷ್ಟ ಆವಾಗ ಇದು ನೆಟ್ ಸಾರೀಸ್ ತುಂಬ ಟ್ರೆಂಡಿಂಗ್ ಐ ಮೀನ್ ವರ್ಕ್ ಸಾರೀಸ್ ತುಂಬ ಟ್ರೆಂಡಿಂಗ್ ಅಲ್ಲಿ ಇತ್ತು ಸೊ ಇದು ಡಬಲ್ ಕಲರ್ ಕ್ರೀಮ್ ವಿತ್ ಒಂಥರ ಏನಂತಾರೆ ಅಂತ ಗೊತ್ತಿಲ್ಲ ನನಗೆ ಪಿಂಕ್ ಡಾರ್ಕ್ ಪಿಂಕು ಅದೇ ಕುಂಕುಮ ಕಲರ್ ಅಂತಾರೆ ನಮ್ಮ ಕಡೆ ಇದು ಎರಡು ಕಲರ್ ಕಾಂಬಿನೇಷನು ಅಮ್ಮ ನಾನು ಇಲ್ಲಿದ್ದಾಗ ತೆಗ್ದಿಟ್ಟಿದ್ರು ಇದು 1200 ಕೊಟ್ಟಿದ್ರಂತೆ ಅವಾಗ ಅದೇ ನಾನು ಹೇಳಿದ್ನಲ್ವ ನಮ್ಮ ಮನೆ ಹತ್ರ ಸಾರೀಸ್ ಮಾರಕ್ಕೆ ಮುಸ್ಲಿಮ್ಸ್ ಬರ್ತಾ ಇದ್ರು ಅವ್ರ ಹತ್ರ ತೊಗೊಂಡಿರೋದು ಇದು ಕೂಡ ಅಷ್ಟೇ ಮನೆ ಹತ್ರ ಬಂದಾಗೆ ತೊಗೊಂಡಿರೋದು ಇದ್ರ ಪ್ರೈಸು 1200 ಅಷ್ಟೇ ಇದೆಲ್ಲ ಸ್ಯಾರಿ ಫುಲ್ ನೋಡಿ ಈ ಥರ ಬಾರ್ಡರ್ ವರ್ಕ್ ಇದೆ ಇದ್ರ ಬ್ಲೌಸು ಕೂಡ ಸೇಮ್ ಈ ಕಲರಲ್ಲೇ ಇದೆ ಸೊ ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಸೊ ಅದ್ರದ್ದು ಬ್ಲೌಸ್ ಬಂದು ಇದು ಸೊ ಅದು ಗೋಲ್ಡ್ ಕಾಂಬಿನೇಷನ್ ಬಂದಿತ್ತಲ್ಲ ಅದಕ್ಕೆ ಥರ ಸಿಂಪಲ್ ಆಗಿ ಹೆಚ್ಚಿರೋದು ಸ್ಟಾರ್ಟಿಂಗಲ್ಲಿ ಹೊಲಿಸಿದ ಬ್ಲೌಸು ಸ್ಲೀವ್ಸು ಶಾರ್ಟ್ ಆಗಿ ಇದೆ ಆ್ಯಂಡ್ ನೆಕ್ಸ್ಟು ಈ ಸ್ಯಾರಿ ಪಿಂಕ್ ವಿತ್ ಯೆಲ್ಲೋ ಸೊ ನೋಡ್ಬೋದು ಈ ಥರ ಪಿಂಕ್ ಕಲರ್ ಥ್ರೆಡ್ ವರ್ಕು ಇದು ಲೇಸ್ ಬಾರ್ಡರ್ ಇದು ನನಗೆ ಸ್ಯಾರಿಲಿ ಲೇಸ್ ಬಾರ್ಡರ್ ಇಷ್ಟ ಆಗಲಿ ಯಾಕಂದರೆ ಉಟ್ಕೊಂಡು ಒಂದು ಸ್ವಲ್ಪ ಚುಚ್ಚಿದಂಗೆ ಆಗ್ತಾ ಇರುತ್ತೆ ಸೊ ಇದೊಂಥರ ಕಲರ್ ಕಾಂಬಿನೇಷನ್ ಇಷ್ಟ ಆಗಿತ್ತು ನನಗೆ ಇಲ್ಲೇ ನಿಯರ್ ಬೈ ಶಾಪಲ್ಲಿ ತೊಗೊಂಡಿದ್ದು ನೋಡಿ ಉಟ್ಕೊಳಕ್ಕೆ ಆಫ್ ಆ್ಯಂಡ್ ಆಫ್ ಪ್ಯಾಟರ್ನಲ್ಲಿ ಇರೋದ್ರಿಂದ ಉಟ್ಕೊಳಕ್ಕೆ ಚೆನ್ನಾಗಿ ಕಾಣುತ್ತೆ ನಾನು ಉಟ್ಕೊಂಡಿರೋದು ಪಿಕ್ ಇದೆ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಆವಾಗ ಇದು 1400 ಏನೋ ಇಲ್ಲೇ ಕೊಟ್ಬಿಟ್ಟು ತೊಗೊಂಡಿದ್ದೆ ಗೌರಿ ಹಬ್ಬಕ್ಕೆ ಐ ತಿಂಕ್ ಮಾವ ಕೊಚ್ಚಿದ್ ಮಾವ ಕಾಸು ಕೊಟ್ಟಿದ್ರು ನಾನು ಒಬ್ಬರು ತಂದಿದ್ದೆ ಆ್ಯಂಡ್ ಅದ್ರದ್ದು ಬ್ಲೌಸ್ ಬಂದು ಇದು ಸೊ ಒಂಥರ ಪ್ಯಾಚ್ ವರ್ಕ್ ಬ್ಲೌಸು ಅದ್ರದ್ದು ಲೇಸ್ ಬಾರ್ಡರ್ ಇಲ್ಲೂ ಕೊಟ್ಟಿದ್ದಾರೆ ಇದು ಹಾಕೊಂಡಾಗ ಇದೊಂಥರ ಹೆವಿ ಥರ ಅನಿಸುತ್ತೆ ಸೊ ಅದಕ್ಕೆ ನಾನು ಇದನ್ನು ಜಾಸ್ತಿ ವೇರ್ ಮಾಡಲ್ಲ ಫ್ರೆಂಟ್ ಆ್ಯಸ್ ಯೂಶುವಲ್ ಪ್ಲೇನ್ ಸೊ ಇದು ನಾನು ಮೊದಲನೇ ವರ್ಷದ ಗೌರಿ ಹಬ್ಬಕ್ಕೆ ಅಂದರೆ ಮದುವೆ ಆದಮೇಲೆ ಮೊದಲನೇ ವರ್ಷದ ಗೌರಿ ಹಬ್ಬಕ್ಕೆ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತಾರೆ ಆವಾಗ ಅಮ್ಮ ಬಾಗ್ನೇ ತಂದು ಕೊಟ್ಟಿದ್ದ ಸ್ಯಾರಿ ಇದು ಆವಾಗ ಸಿಂಪಲ್ ಸ್ಯಾರಿ ತಗೊಂಡು ಬಸ್ ಹಾಕ್ಕೊಂಡಿದ್ದೆ ನಾನು ಮತ್ತು ಒಂದು ಗೋಲ್ಡ್ ರಿಂಗ್ ಕೂಡ ಕೊಡಿಸಿದ್ರು ಅಮ್ಮ ಸೊ ಆವಾಗ ತಕ್ಕೊಟ್ಟಿದ್ದ ಸ್ಯಾರಿ ಆಗುತ್ತೆ ಇದು ಇನ್ನೂ ಮೊನ್ನೆ ತಾನೇ ವೇರ್ ಮಾಡಿದ್ದೆ ಒಂದು ಸ್ವಲ್ಪ ಗೋಲ್ಡ್ ಹೆವಿ ಸಿಂಗಲ್ ಕಲರು ಮತ್ತು ಪರ್ಪಲು ಗ್ರೀನ್ ಎಲ್ಲ ಸ್ವಲ್ಪ ಕೊಟ್ಟಿದ್ದಾರೆ ಅಷ್ಟೇ ಸೊ ಇದು ಏನಂತಾರೆ ಪಲ್ಲು ಇದು ಆಲ್ ಓವರ್ ದಿ ಸ್ಯಾರಿ ಪ್ಲೇನ್ ಇದೆ ಸೊ ನೋಡಿ ಇದು ಡೀಪ್ ಬಾಕ್ಸ್ ಅಂತ ಹೇಳ್ತಾರೆ ಇದಕ್ಕೆ ಸಿಂಪಲ್ ಬ್ಲೌಸ್ಗಳೇ ಆವಾಗೆಲ್ಲ ಮತ್ತು ಈ ಥರ ಒಂದು ನಾನೇ ಮಾಡಿದ್ದೀನಿ ಆ್ಯಕ್ಚುಲಿ ಇದು ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ ನಾನೇ ಚೆನ್ನಾಗಿ ಕಾಣಿದೆ ಅಂತ ಸೊ ಇಷ್ಟೇ ಆ್ಯಂಡ್ ಇದು ಒಂದು ಹೆವಿ ವರ್ಕ್ ಸ್ಯಾರಿ ನನ್ನ ಹತ್ರ ಇರೋ ಸ್ಯಾರೀಸಲ್ಲೆಲ್ಲ ಇದೆ ಜಾಸ್ತಿ ಹೆವಿ ವರ್ಕ್ ಇರೋದು ಒಂಥರ ಗ್ರೀನ್ ವಿತ್ ಪಿಂಕ್ ಕಾಂಬಿನೇಷನ್ ಥರ ಟ್ರೆಂಡ್ ಆಗಿ ಹೋಗ್ಬಿಟ್ಟಿದ್ದೆ ಅವಾಗ ರೇಷ್ಮೆ ಸೀರೆ ಆಗಿರ್ಬೋದು ಸಿಲ್ಕ್ ಸ್ಯಾರಿ ಆಗಿರ್ಬೋದು ವರ್ಕ್ ಸ್ಯಾರೀಸ್ ಆಗಿರ್ಬೋದು ನೆಟ್ ಸ್ಯಾರೀಸ್ ಆಗಿರ್ಬೋದು ಒಂಥರ ಟ್ರೆಂಡಲ್ಲಿ ಇತ್ತು ಅವಾಗ ಅದಕ್ಕೆ ನಾನು ಇದನ್ನು ತೊಗೊಂಡಿದ್ದು ಸೊ ಇದು ನಮ್ಮ ಅಮ್ಮ ಕೊಡಿಸಿದ್ದು ನಮ್ಮಮ್ಮ ಯಶು ಸೀಮಂತದಲ್ಲಿ ಅತ್ತೆ ಮನೇಲಿ ಸಿಲ್ಕ್ ಸ್ಯಾರಿ ತಂದಿದ್ರು ನಾನು ತೋರಿಸಿದ್ದೀನಿ ನಿಮ್ಗೆ ಆಲ್ರೆಡಿ ಅಂದರೆ ಮೈಸೂರು ಸಿಲ್ಕ್ ಸ್ಯಾರಿ ಸೊ ಅಮ್ಮ ಅವ್ರ ಮನೇಲೂ ಕೂಡ ಗ್ರೀನ್ ಕಲರೇ ಥರ ಅದು ಸಂಪ್ರದಾಯಕ್ಕೆ ಸೊ ಆವಾಗ ಈ ಸ್ಯಾರಿ ತಂದಿದ್ರು ತುಂಬ ವೆಯ್ಟ್ ಇದೆ ಇದು ಆಲ್ಮೋಸ್ಟ್ ಒಂದು 8 kg ಮೇಲಿದೆ ಅನ್ಕೋತೀನಿ ಸೊ ಆವಾಗ ತಂದಿದ್ರು ಈ ಸ್ಯಾರಿನ 4 ವರ್ಷ ಅವ್ರು ಆವಾಗ ತಗೊಂಡಾಗ ಮೈಸೂರಲ್ಲಿ ತಂದಿದ್ದು ಇದಕ್ಕೆ ಗ್ರೀನ್ ವಿತ್ ಪಿಂಕ್ ಕಲರ್ ಕಾಂಬಿನೇಷನ್ನೇ ಬ್ಲೌಸ್ ಇದೆ ಸೊ ನೋಡಿ ಉಟ್ಕೊಳಕ್ಕೆ ಹೆವಿ ಕಾಣುತ್ತೆ ನೈಟ್ ಫಂಕ್ಷನ್ಗಳಿಗೆ ಬೆಸ್ಟ್ ಅಂತ ಹೇಳ್ಬೋದು ಇದು ಅದ್ರ ಬ್ಲೌಸು ಸೊ ಇದು ಅಷ್ಟೇ ಪ್ಲೇನ್ ಆಗಿದೆ ನಾನು ಇದಕ್ಕೆ ಪೈಪಿಂಗ್ ಏನಾದರೂ ಕೊಡಿ ಅಂತಿದ್ದೆ ಬಟ್ ಅವ್ರು ಪ್ಲೇನಾಗಿ ಬಂದರು ಮತ್ತು ಇದು ಸ್ಲೀವ್ಸ್ ಏನಿದೆ ಅದು ಇಲ್ಲಿವರೆಗೂ ಹೊಲಿದ್ರು ನಾನು ಈಗ ರೀಸೆಂಟಾಗಿ ಇದನ್ನು ಕಟ್ ಮಾಡಿ ಶಾರ್ಟ್ ಮಾಡಿಸಿದ್ದೀನಿ ನಂಗೆ ಅಷ್ಟುದ್ದ ಬ್ಲೌಸ್ ಚೆನ್ನಾಗಿ ಕಾಣ್ತಾ ಇರಲಿಲ್ಲ ಅದಕ್ಕೆ ನಾನು ಕಟ್ ಮಾಡಿಸ್ಬಿಟ್ಟು ಶಾರ್ಟ್ ಮಾಡಿಸಿದ್ದೀನಿ ಅಷ್ಟೇ
इन लास्ट सारी बंद सारी इतना पिंक कलर स्वस्व पुट तर बंद है मीशोन तक 1200 अंदी मीशोन तक इबू नानू नम तक मत ग्रीन स्वल्प डार्क शेड स्टिचिंग नुन तनमे तोर्ती सो इत ब्लू विथ पिंक विथ सिल्वर पिकॉक आर सो इत पलू मीशो नोड़े सिगत निम्हे सारी तुम्बे अदरली नानू अदे पिंक कुछ हाकसदी पिंक मैचिंगे कुछ हाकसदीन बेबी कुछ ब्लौस ब्लौस चना स्टिचन तुम्बा चना इष्टपट ब्लौस ना बोट नेक ब्लौस नोड़बू पिंक कुछ अद्वर मैचिंग ट्रिपल स्लीव्स इलीवर्गू बरते हाकंड चना कहते एंडली फ्रिल्स बॉर्डर के सो सेम इलू सो बोट नेक नोड़बू बेदा स्क्रीन शॉट तक इन बैक साइड हुक विथ बल्ब नेक बैक साइड नोड़बू ना स्टिच मार्चके 500 रुपीस कोट्टिदे आवागा नानु पार्लर होगीनलवा मत्ते रीसेंट मद्वे ब्लौस होल्सते अल्ले होल्सिद्दिद्दु चेन्नागि स्टिच माड्कोड्तारे हेळि पैटर्न अल्ले स्टिच माड्तारे एंड इष्ट नन हत्र इरोदु मत्ते इन्नोंदु नन्न मैदिन अरिशिण शास्त्रक्के हाकोंडिदे अल्लि ओंदु डिसैनर सारि इदे अरे रफल सारे अंत बंद अद स्वल्प डिफ्रेंट ब्लौस वल बट अदलगढ़ इन सारी आवत्र निम जो शेर माती सो इंपल सारीसल फंक्षन हाँ सारीस हेकोलोंत डिसनर सारी ऐन अद्क ना शेर सो इिष्टु ना डिसनर सारी कलेक्षन नान अंदी डिसनर सारी अंत सो निला ऐन कमेंट सेक्षन तलसी सो ना डिसनर सारी निम्ह आयोद कमेंट सेक्षन तलिसबा एंड इवती वीडियो वीडियो निम्हेष्ट लाइक शेर होस नोड़ता सब्सक्राइब मो नो निम्बे अभिप्राय कमेंट सेक्षन तलसी आंड थैंक्स फॉर वाचिंग नमस्कार।